ಹೆಲೋ ಎವ್ರಿವನ್, ವೆಲ್ಕಮ್ ಟು ಮೈ ಚಾನಲ್. ಇವತ್ತು ನಾನು ಸ್ಪೈಸಿ ಆ್ಯಂಡ್ ಟೇಸ್ಟಿ ರಸಮ್ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗೋದು 1 ಪ್ಯಾನ್, ಅದರಲ್ಲಿ 2 ಸ್ಪೂನ್ಸ್ ಆಫ್ ಆಯಿಲ್, 1 ಸ್ಪೂನ್ ಸಾಸಿವೆ, 1 ಕಪ್ಪಷ್ಟು ಆನಿಯನ್, 1 ಕಪ್ಪಷ್ಟು ಹಚ್ಚಿರೋ ಟೊಮ್ಯಾಟೊ, ಎರಡನ್ನೂ ಚೆನ್ನಾಗಿ ಹುರಿಯಿರಿ. ಕ್ರಷ್ ಮಾಡೋದಕ್ಕೆ ಸ್ಪೈಸಸ್: 1 ಸ್ಪೂನ್ ಜೀರಿಗೆ, 1 ಸ್ಪೂನ್ ಮೆಣಸು, 5ರಿಂದ 6 ಬೆಳ್ಳುಳ್ಳಿ, ಸುಮಾರು 1 ಇಂಚ್ ಆಗೋಷ್ಟು 2 ಪೀಸ್ ಶುಂಠಿ, 1 ಹಿಡಿಯಷ್ಟು ಕರ್ಬೇವಿನ ಸೊಪ್ಪು, 5ರಿಂದ 6 ಮುರಿದಿರುವಂಥ ಹಸಿಮೆಣಸಿನ್ಕಾಯಿ, 1/4 ಚಮಚದಷ್ಟು ಧನಿಯಾ ಕಾಳು. ಎಲ್ಲನ ಚೆನ್ನಾಗಿ ಕ್ರಷ್ ಮಾಡಿ. ನೆನ್ಪಿಡಿ, ಯಾವುದು ಹುರಿಬಾರ್ದು, ಎಲ್ಲ ಹಸಿ ಇರಬೇಕು. ಇದು ಸುಮಾರು ಆಗಿದೆ. ಈ ಪೇಸ್ಟ್ನ ನಮ್ಮ ಪ್ಯಾನಿಗೆ ಸೇರಿಸೋಣ. ಕಂಪ್ಲೀಟಾಗಿ ಆ ಪೇಸ್ಟ್ನ ಪ್ಯಾನಿಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಆ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. 1 ಸ್ಪೂನ್ ಉಪ್ಪು, ಅರ್ಧ ಸ್ಪೂನ್ ಅರಿಶಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಒಂದು 5 ನಿಮಿಷ ಲಿಡ್ನ ಕ್ಲೋಸ್ ಮಾಡಿ. ಒಂದು ಅರ್ಧ ಬಟ್ಲು ಹುಣಸೆ ರಸ, 1 ಸ್ಪೂನ್ ಕೊತ್ತಂಬರಿ ಸೊಪ್ಪು, 1 ಸ್ಪೂನ್ ಬೆಲ್ಲ, ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಹಾಗೆ ಒಗ್ಗರಣೆಗೆ 1 ಸ್ಪೂನ್ ತುಪ್ಪ, ಅರ್ಧ ಸ್ಪೂನ್ ಸಾಸಿವೆ, 1-2 ಕೆಂಪು ಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು, ಚಿಟಿಕೆ ಇಂಗಿನ ಪುಡಿ, ಚೆನ್ನಾಗೆ ಫ್ರೈ ಮಾಡಿ. ನಂತರ ಈ ಫ್ರೈ ಮಾಡಿರೋದನ್ನು ಪ್ಯಾನ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಟ್ರಾನ್ಸ್ಫರ್ ಮಾಡ್ಕೊಂಡ್ಮೇಲೆ ಚೆನ್ನಾಗೆ ಕಲಸಿ. ಒಂದು ಕುದಿ ಕೂಡ ಬರಲಿ. ಆ ಒಗ್ಗರಣೆ ಚೆನ್ನಾಗಿ ಬೆರೀಲಿ ಸಾರಲ್ಲಿ. ಈಗ ನಮ್ಮ ಟೇಸ್ಟಿ ಸ್ಪೈಸಿ ರಸಮ್ ರೆಡಿ.